ಬಾಳೆಹಣ್ಣು ಬೇಗ ಹಾಳಾಗುತ್ತಾ, ತಂದ ಬಾಳೆಹಣ್ಣು ಜಾಸ್ತಿ ದಿನ ಇಡ್ಲಿಕ್ಕಾಗಲ್ವಾ? ಈ ವಿಡಿಯೋನ ನೋಡಿ ತುಂಬ ದಿನ ಬಾಳೆಹಣ್ಣನ್ನು ಮನೆಯಲ್ಲಿ ಸ್ಟೋರ್ ಮಾಡಿ ಇಡಿ. ನಮಸ್ಕಾರ ಎಲ್ರಿಗೂ, ಅಮ್ಮೀಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಇವತ್ತು ನಿಮಗೊಂದು ಅತ್ಯುತ್ತಮವಾದ ಟಿಪ್ಸ್ನೊಂದಿಗೆ ಬಂದಿದ್ದೇನೆ. ಅದೇನಂತ ಹೇಳಿದರೆ, ನಾವು ಬಾಳೆಹಣ್ಣನ್ನು ಅಂಗಡಿಗಳಿಂದ ತರ್ತೇವೆ, ತಂದು ಇಡ್ತೇವೆ, ಇಟ್ಟು ಸ್ವಲ್ಪ ದಿನದಲ್ಲೇ ಅದು ಹಣ್ಣಾಗಿ ಹಾಳಾಗೋದು ಜಾಸ್ತಿ. ಬಾಳೆಹಣ್ಣನ್ನು ಹೆಚ್ಚು ದಿನ ಹೇಗೆ ನಾವು ಸ್ಟೋರ್ ಮಾಡಿ ಮನೆಯಲ್ಲಿ ಇಡ್ಬೋದು ಅಂತ ಹೇಳ್ಕೊಂಡು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಬಾಳೆಹಣ್ಣು ತೊಗೊಂಡು ಬಂದ ತಕ್ಷಣ ಫಸ್ಟ್ ಏನು ಮಾಡಬೇಕು ಅಂದರೆ, ಏನಾದರೂ ಸ್ವಲ್ಪ ಹಾಳಾಗಿ ಡ್ಯಾಮೇಜ್ ಆಗಿದ್ದರೆ ಅದನ್ನು ತೆಗೆದುಬಿಡಿ. ನೋಡಿ, ಇದು ಅವನ ಚೂರಿತಾಗಿರೋದು, ಇದನ್ನು ಫಸ್ಟ್ ತೆಗೆದುಬಿಡ್ಬೇಕು. ಈ ಥರ ಇದ್ದರೆ ತೆಗೆದು ಸೈಡ್ಗೆ ಇಟ್ಬಿಡಿ. ನಂತರ ಇನ್ನೊಂದು ಏನಂತ ಹೇಳಿದರೆ, ಬಾಳೆಹಣ್ಣನ್ನು ಸನ್ಲೈಟೇ ಎಕ್ಸ್ಪೋಸ್ ಆಗೋ ರೀತಿಯಲ್ಲಿ ಇಡಬಾರ್ದು. ಅಂದರೆ ಸೂರ್ಯನ ಬೆಳಕಿಗೆ ಬಾಳೆಹಣ್ಣು ಬಾಳೆ ಹಣ್ಣೇನು ಇಟ್ಟಿರ್ತೇವೆ ನಾವು, ಅದು ಡೈರೆಕ್ಟಾಗಿ ಸನ್ಲೈಟ್ ಬೀಳಬಾರ್ದು. ಬಿದ್ದರೆ ಬೇಗ ಹಣ್ಣಾಗುತ್ತೆ ಮತ್ತು ಬೇಗ ಹಾಳಾಗೋಗುತ್ತೆ. ಇನ್ನೊಂದು ಏನಂತ ಹೇಳಿದರೆ, ಬಾಳೆಹಣ್ಣನ್ನು ನಾವು ಯಾವತ್ತೂ ಬೆಂಕಿ ಹತ್ತಿರ ನಾವು ಇಡಲೇಬಾರ್ದು, ಆವಾಗ ಕೂಡ ಬೇಗ ಹಣ್ಣಾಗುತ್ತೆ ಹಾಳಾಗುತ್ತೆ. ಇನ್ನೊಂದು ಏನಂತ ಹೇಳಿದರೆ, ನೀವು ಬಾಳೆಹಣ್ಣು ತರ್ತಿರಲ್ಲ, ತಂದ ಮೇಲೆ ಅದನ್ನು ಈ ರೀತಿಯಲ್ಲಿ ಪೀಸ್ ಮಾಡ್ಕೊಳ್ಳಿ. ಅಂದರೆ ಫುಲ್ ಇದ್ರ ಬದಲಿಗೆ ಈ ರೀತಿಯಲ್ಲಿ ಪೀಸ್ ಮಾಡ್ಕೊಳ್ಳಿ. ಪೀಸ್ ಮಾಡಿಕೊಂಡು ಇದಕ್ಕೊಂದು ನಾವು ಪ್ಲಾಸ್ಟಿಕ್ ರ್ಯಾಪ್ ಮಾಡಬೇಕು. ಹೇಳ್ತೇನೆ ಹೇಗಂತೇಳಿ. ನೀವೇನು ಮಾಡಬೇಕು ಅಂದರೆ, ಈ ಥರ ಪೀಸ್ ಮಾಡಿಕೊಂಡು ಮನೆಯಲ್ಲಿ ಪ್ಲಾಸ್ಟಿಕ್ಸ್ ಇರ್ತದಲ್ಲ ನಿಮ್ಮ ಹತ್ರ, ಅದನ್ನು ಈ ರೀತಿಯಲ್ಲಿ ಸುತ್ತಿಬಿಡಿ. ಅಂದರೆ ಈ ಬನಾನದ ಬಾಳೆಹಣ್ಣಿನ ಬುಡ ಇದೆಯಲ್ಲ, ತೊಟ್ಟು ಹೇಳ್ತೀವಲ್ಲ ನಾವು, ಈ ಕಡೆ ಇಲ್ಲಿ ಈ ರೀತಿಯಲ್ಲಿ ಸುತ್ತಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ, ಅಥವಾ ನಿಮ್ಮ ಹತ್ರ ನೂಲಿದ್ರೆ ನೂಲಿನಲ್ಲಿ ಕೂಡ ಕಟ್ಟಿಡ್ಬೋದು. ಈ ರೀತಿಯಲ್ಲಿ ರ್ಯಾಪ್ ಮಾಡಿಬಿಡಿ ಕಂಪ್ಲೀಟಾಗಿ. ಅಂದರೆ ಇದಕ್ಕೆ ಗಾಳಿ ಹೋಗಬಾರ್ದು. ಬಾಳೆಹಣ್ಣು ಯಾವಾಗಲೂ ಹಣ್ಣು ಜಾಸ್ತಿ ಬೇಗ ಹಣ್ಣಾಗೋದು ಇಲ್ಲಿ ಅದರ ತೊಟ್ಟಿದೆಯಲ್ಲ, ಇಲ್ಲಿಗೆ ಒಳಗಡೆ ಆಕ್ಸಿಜನ್ ಅಥವಾ ಇನ್ನೊಂದು ಏನಿದೆ ಅದು ಹೋದಾಗ ಬೇಗ ಹಣ್ಣಾಗ್ತದೆ. ಆವಾಗ ಅದು ಇಥಿಲಿನ್ ಗ್ಯಾಸ್ ಅನ್ನೋ ರೀತಿಯಲ್ಲ ಅದು ರಿಲೀಸಿಂಗ್ ಫಾಸ್ಟ್ ಮಾಡ್ತಾ ಹೋಗ್ತದೆ, ಹಾಗಾಗಿ ಬೇಗ ಹಣ್ಣಾಗ್ತದೆ. ಆ್ಯಕ್ಚುಯಲ್ ಟೈಮ್ಗಿಂತ ಜಾಸ್ತಿ ಬೇಗ, ಇನ್ನೂ ಬೇಗ ಹಣ್ಣಾಗುತ್ತೆ, ಹಾಗಾಗಿ ಹಾಳಾಗೋಗುತ್ತೆ. ಸೊ ನೀವು ಈ ರೀತಿ ಸುತ್ತಿ ಇಡೋದ್ರಿಂದ ಹೆಚ್ಚು ಕಡಿಮೆ ನೀವು ಒಂದು ವಾರದಿಂದ 10 ದಿನದವರೆಗೆ ಬಾಳೆಹಣ್ಣನ್ನು ಆರಾಮದಲ್ಲಿ ಉಪಯೋಗಿಸ್ಬೋದು, ಹಾಳಾಗಲ್ಲ, ನಿಧಾನವಾಗಿ ಹಣ್ಣಾಗ್ತಾ ಇರ್ತದೆ. ಇನ್ನೊಂದು ಏನಂತ ಹೇಳಿದರೆ, ನೀವು ಈ ಥರ ಸಪ್ರೇಟಾಗಿ ಮಾಡಿ ಹಣ್ಣನ್ನು ಅದರ ಮೇಯ್ನ ತೊಟ್ಟಿಂದ ತೆಗೆದು ಅದಕ್ಕೆ ಕೂಡ ಈ ರೀತಿಯಲ್ಲಿ ರ್ಯಾಪ್ ಮಾಡಿ ಇಡ್ಬೋದು. ಪ್ಲಾಸ್ಟಿಕ್ಕನ್ನು ಸುತ್ತಿ ಸಪ್ರೇಟಾಗಿ ಕೂಡ ಇಡ್ಬೋದು. ಕೆಲವರು ಏನು ಮಾಡ್ತಾರೆ, ತಂದು ಕೂಡಲೇ ಸ್ವಲ್ಪ ಕಾಯಿನ ತರ್ತಾರೆ, ಕಾಯಿ ತಂದು ಅದನ್ನು ಸಪ್ರೇಟ್ ಮಾಡಿಬಿಡ್ತಾರೆ ಎಲ್ಲದನ್ನು. ಸೊ ಈ ರೀತಿಯಲ್ಲಿ ಕೂಡ ನೀವು ಇಡ್ಬೋದು. ನೀವು ಇನ್ನೊಂದು ಏನು ಮಾಡ್ಬೋದು ಅಂದರೆ, ಬಾಳೆಹಣ್ಣು ಹಣ್ಣಾದರೆ ಅದನ್ನು ನಾವು ಜಾಸ್ತಿ ಹಣ್ಣಾದ ಮೇಲೆ ಹೇಗೆ ಇಡಬೇಕು ಅಂತೇಳಿದರೆ, ಒಂದು ನೀವು ಫ್ರಿಜ್ ಒಳಗಡೆ ಸ್ಟೋರ್ ಮಾಡಿಡ್ಬೋದು ಹಣ್ಣಾದ ಮೇಲೆ. ನಿಮ್ಮ ಹತ್ರ ಫ್ರಿಜ್ ಇಲ್ಲಾಂದರೆ ಬೇರೆ ದಾರಿ ಇದೆ, ಫ್ರಿಜ್ಜಲ್ಲಿ ಇಟ್ಟ ಮೇಲೂ ಕೂಡ ಈ ಅದರ ಸಿಪ್ಪೆ ಇದೆಯಲ್ಲ, ಸಿಪ್ಪೆ ಬ್ಲ್ಯಾಕ್ ಆಗ್ಬೋದು ಅಥವಾ ಚುಕ್ಕಿ ಚುಕ್ಕಿ ಬರ್ಬೋದು, ಬಟ್ ಅದನ್ನು ನೀವು ಉಪಯೋಗಿಸ್ಬೋದು. ಯಾಕಂದರೆ ಬಾಳೆ ಒಳಗಡೆ ಹಣ್ಣು ಹಾಳಾಗಲ್ಲ, ಸಿಪ್ಪೆ ಮಾತ್ರ ಕಲರ್ ಚೇಂಜ್ ಆಗುತ್ತೆ, ಹಾಗಾಗಿ ಎಷ್ಟು ದಿನ ಬೇಕಾದ್ರೂ ಫ್ರಿಜ್ಜಲ್ಲಿ ನೀವು ಇಡ್ಬೋದು. ಇನ್ನೊಂದು ಏನು ಮಾಡ್ಬೋದು ಅಂತೇಳಿದರೆ, ನೀವು ಹಣ್ಣಾದ ಮೇಲೆ ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ನಾವು ಕಟ್ ಮಾಡಬೇಕು. ಕಟ್ ಮಾಡಿ ಕೂಡ ನಾವು ಸ್ಟೋರ್ ಮಾಡ್ಬೋದು. ಹೇಗೆ ಅಂತೇಳಿ ಹೇಳ್ತೇನೆ. ಸಿಪ್ಪೆ ತೆಗೆದು ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡು ಬಿಡಿ, ಓಪನ್ ಮಾಡಿಕೊಳ್ಳಿ ಈ ರೀತಿಯಲ್ಲಿ. ನೀವು ಯಾವ್ದಾದ್ರು ಒಂದು ಇದರಲ್ಲಿ ಪ್ಲೇಟ್ನಲ್ಲೋ ಅಥವಾ ಯಾವುದರಲ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹನಿ ಹಾಕ್ಕೊಳ್ಬೇಕು. ಈ ರೀತಿ ಕತ್ತರಿಸಿ ಅದಕ್ಕೆ ಸ್ವಲ್ಪ ಲಿಂಬೆ ರಸ ಅಥವಾ ವಿನೆಗರ್ ಕೂಡ ಹಾಕ್ಬೋದು. ಈ ರೀತಿ ಚೂರು ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಲಿಂಬೆ ರಸ ಅಥವಾ ವಿನೆಗರ್, ಹಾಗೆ ಇನ್ನೂ ರುಚಿ ಬರಬೇಕು ಅಂತೇಳಿದರೆ ಸ್ವಲ್ಪ ಹನಿ ಹಾಕಿ ಇಡ್ಬೋದು. ನೀವು ಅಂದರೆ ಇದು ಒಂದು ದಿನ ಸ್ಟೋರ್ ಮಾಡಿ ಇಡ್ಬೋದು ಅಷ್ಟೇ. ನೀವು ಸಾಯಂಕಾಲ ಆದಮೇಲೆ ತಿನ್ಬೋದು, ಅಂದರೆ ಬೆಳಿಗ್ಗೆ ನೀವು ಕತ್ತರಿಸಿಟ್ರೆ ಸಂಜೆ ತಿನ್ನಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರ್ತದೆ, ಹಾಗೆ ಇಟ್ಟು ತಿನ್ಬೋದು, ಅದು ಹಾಳಾಗಲ್ಲ. ಇನ್ನೊಂದು ಏನಂತ ಹೇಳಿದರೆ, ಇದು ಬಾಳೆಹಣ್ಣು ತುಂಬ ಹಣ್ಣಾದರೆ ನೀವು ಅದನ್ನ ಫ್ರಿಜ್ಜಲ್ಲಿ ಇಡೋದ್ರ ಬದಲಿಗೆ ಡೀಪ್ ಫ್ರೀಸರಲ್ಲಿ ಇಡಬೇಕು. ಡೀಪ್ ಫ್ರೀಸರಲ್ಲಿ ಇಟ್ಟು ಕೂಡ ತುಂಬ ದಿನ ಹಾಳಾಗಲ್ಲ. ಇದು ಹೆಚ್ಚು ಕಡಿಮೆ ನೀವು ಒಂದು 1 ವೀಕ್ವರೆಗೆ ಡೀಪ್ ಫ್ರೀಸರ್ನಲ್ಲಿ ಇಟ್ಟು ಕೂಡ ತಿನ್ಬೋದು. ತಿನ್ನೋಗೆಲ್ಲ ಸ್ವಲ್ಪ ಮೊದಲೇ ಹೊರಗಡೆ ತೆಗೆದಿಟ್ಟು ತಿನ್ಬೋದು, ಆರಾಮದಲ್ಲಿ ತಿನ್ಬೋದು, ಇದರಿಂದ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಇನ್ನೊಂದು ಹಣ್ಣು ಕೂಡ ಚೆನ್ನಾಗೇ ಇರ್ತದೆ. ನೋಡಿ, ಇದಿಷ್ಟು ಟಿಪ್ಸ್ಗಳನ್ನು ನಿಮ್ಗೆ ಹೇಳಿದ್ದೇನೆ. ಇದನ್ನು ಫಾಲೋ ಮಾಡಿ ಖಂಡಿತವಾಗಿಯೂ ನೀವು ಬಾಳೆಹಣ್ಣನ್ನು ಜಾಸ್ತಿ ದಿನ ಇಟ್ಕೊಳ್ಬೋದು. ಯಾಕಂದರೆ ಬಾಳೆಹಣ್ಣು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಿನ ನಾವು ಬಾಳೆಹಣ್ಣು ತಿನ್ನೋದ್ರಿಂದ ಮಲಬದ್ಧತೆ ಇಂಥದ್ದು ಯಾವುದೇ ರೀತಿಯ ಪ್ರಾಬ್ಲಮ್ ಬರಲ್ಲ. ಸೊ ಅದಕ್ಕಾಗಿ ಬಾಳೆಹಣ್ಣನ್ನು ನಾವು ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲಿ ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ. ಥ್ಯಾಂಕ್ ಯು.